ತುರುವೇಕೆರೆ ತಾಲೂಕು ಮಾದಿಹಳ್ಳಿ ಗ್ರಾಮದಿಂದ ಮಾದಿಹಳ್ಳಿ ಗೇಟ್ರವರೆಗೆ 1.5 ಕಿಲೋಮೀಟರ್ ರಸ್ತೆ ಇದ್ದು, ಈ ರಸ್ತೆಗೆ ಸುಮಾರು 50 ಲಕ್ಷ ರು ವೆಚ್ಚದಲ್ಲಿ ಕಾಮಗಾರಿಯನ್ನ ರಾಜೇಶ್ ಎಂಬ ಗುತ್ತಿಗೆದಾರ ಈ ಕಾಮಗಾರಿಯನ್ನು ನಡೆಸಿದ್ದು, ಈ ಕಾಮಗಾರಿಯು ತುಂಬಾ ಕಳಪೆಯಿಂದ ಕೂಡಿದೆ ಅಂತ ಮಾದಿಹಳ್ಳಿ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಥಳಕ್ಕೆ ಬಂದಂತಹ ಕರುನಾಡ ಸೇವಕರ ಸಂಘದವರು ಹಾಗೂ ಮಾದಿಹಳ್ಳಿ ಗ್ರಾಮಸ್ಥರೆಲ್ಲ ಸೇರಿ ತುರುವೇಕೆರೆ ತಾಲೂಕು ಶಾಸಕರಾದಂತಹ ಮಸಾಲೆ ಜಯರಾಮರವನ್ನ ಮರು ಡಾಂಬರೀಕರಣವನ್ನ ಮಾಡಿಸ್ಕೊಡಿ ಅಂತ ಒತ್ತಾಯಿಸ್ತಾ ಇದ್ದಾರೆ. ಇದು ಮಾದಿಹಳ್ಳಿ ಗ್ರಾಮ, ಇನ್ನು 3 ದಿವಸ ಆಗಿ ತಾರ ಹಾಕಿಲ್ಲ, ಕ್ಲಿಯರಿಟಿ ಮಾಡಿಲ್ಲ. ಇಲ್ಲಿ ಸಾವಿರಾರು ಜನ ಓಡಾಡ್ತಾರೆ, ಬಸ್ ವೆಹಿಕಲ್ಗಳೆಲ್ಲ ಓಡಾಡ್ತವೆ. ಆ ಇಂಜಿನಿಯರ್ ಬಂದ್ರೆ ನಿನ್ನೆ ಹೇಳಿದ್ಕೆ ಬೇಜವಾಬ್ದಾರಿ ಬಂದಿರಲಿಲ್ಲ ಇಂಜಿನಿಯರ್ಗಳು. ಇವತ್ತು ಬಂದು ಇಲ್ಲ ಅದೊಂಚೂರು ಪ್ಯಾಚ್ ಮಾಡ್ತೀನಿ ಅಂತಾರೆ. ಬಂದು ಅಧಿಕಾರಿಗಳೆಲ್ಲ ನೋಡ್ಬಿಟ್ಟು ಪರಿಶೀಲನೆ ಮಾಡಿ, ಮಸಾಲೆ ಜಯರಾಮ್ ಅವ್ರು ಬಂದು ಪರಿಶೀಲನೆ ಮಾಡ್ಬಿಟ್ಟು ತಿರುಗಿ ಹೊಸದಾಗಿ ಡಾಂಬರೀಕರ ಕ್ಲೀನ್ ಆಗಿ ಜವಾಬ್ದಾರಿ ಮಾಡೋಕ್ಕೆ ಅನುಕೂಲ ಮಾಡಿಕೊಡಿ ಅಷ್ಟೇ. ನಾವು ಕೇಳ್ಕೊಳ್ಳೋದು ಅಷ್ಟೇ. 10 ಜನ ಓಡಾಡ್ತಾರೆ, ನಾನು ಒಬ್ಬನಿಗೆ ನಾನು ಓಡಾಡ್ತಾ ಇಲ್ಲ, 2 ದಿನದಿಂದ ಶಂಪಟ್ಟು ಓಡಾಡ್ತಾ ಇದ್ದೀನಿ. ಅನುಕೂಲ ಮಾಡಿಕೊಡಿ ಅಷ್ಟೇ, ರೈತರ ಬಗ್ಗೆ ಅಷ್ಟೇ ಸಾಕು ನಮ್ಗೆ, ಇನ್ನೇನು ಬೇಕಿಲ್ಲ. ಕ್ಲೀನ್ ಆಗಿ ಹೊಸದಾಗೆ ರಿಪೀಟ್ ಕಾರ್ ಮಾಡಿಸ್ಕೊಡಿ. ಜನಪ್ರಿಯ ಶಾಸಕರಾದ ಮಸಾಲೆ ಜಯರಾಮ್ರವರು ತಾಲೂಕಿಗೆ ಕೋಟಿ ಕೋಟಿ ಅನುದಾನ ತರ್ತಾ ಇದ್ದಾರೆ, ಹೊಸ ಹೊಸ ಯೋಜನೆಗಳು ತರ್ತಾ ಇದ್ದಾರೆ, ಸಂತೋಷ ಎಲ್ರಿಗೂ. ಆದರೆ ತುರುವೇಕೆರೆ ತಾಲೂಕು ಮಾದಿಹಳ್ಳಿ ಗ್ರಾಮದಲ್ಲಿ ಒಂದು ರಸ್ತೆ ಡಾಂಬರೀಕರಣ ಮಾಡಿದ್ದಾರೆ ನೋಡಿ, ಇಲ್ಲಿ ತೋರಿಸ್ತಾರೆ ಇವರು, ಎಬ್ಬು ತೋರಿಸ್ತಾರೆ ಇಲ್ಲಿ. ಮಾಡಿ 2 ದಿನ ಕೂಡ ಆಗಿಲ್ಲ, 2 ದಿನ ಕೂಡ ಆಗಿಲ್ಲ ನೋಡಿ, ಯಾವ ತರ ಮಾಡ್ಬೋದ ನೋಡಿ. ಯಾವ ತರ ಮಾಡಿದ್ದಾರೆ ಅಂದ್ರೆ ಪೂರ್ತಿ ಕಳಪೆ ಕಳಪೆ ಅನ್ನೋದಕ್ಕೂ ಯೋಗ್ಯ ಇಲ್ಲ. ಇಂಜಿನಿಯರ್ ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತೆ ಗುತ್ತಿಗೆದಾರರನ್ನ ಕೂಡಲೇ ಅಮಾನತು ಮಾಡಬೇಕಾಗಿ ನಮ್ಮ ಕರುನಾಡ ಸೇವಕರು ಸಂಘ ಮತ್ತೆ ಅದರಲ್ಲಿ ಗ್ರಾಮಸ್ಥರು